ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮ ವಯಮ್ಮ ಯೋಗ ಮಲ್ಲಪ್ಪ ಜೊತೆ. ಈ ಮೋದಿಯವರ ಹರಿಯಾಣದ ಕುರುಕ್ಷೇತ್ರದಲ್ಲಿ ಚುನಾವಣಾ ಭಾಷಣದಲ್ಲಿ ಮಾತಾಡಿದ ಮಾತುಗಳನ್ನು ಕೇಳಿ ಇವರು 80-20 ಅಥವಾ ಬುಲ್ಡೋಜರ್ ಮೋದಿಯವರ ಅಥವಾ ಬದಲಾದ ಮೋದಿಯವರ, ನೀವು ಡಿಸೈಡ್ ಮಾಡಿ. ಅಂದ್ರೆ ಮಾತಾಡೋಣ, ಅದನ್ನು ಕೇಳಿ ನೋಡಿದ್ರೆ ಜಬ್ ಕೇಂದ್ರ ಮೇ ಭಾಜಪಾ ಕೆ ಸಮರ್ಥನ್ ಸೆ ಅಟಲ್ ಜಿ ಕಿ ಸರ್ಕಾರ ಬನಿ ತಬ್ ಮಂಡಲ್ ಆಯೋಗ ಕಿ ರಿಪೋರ್ಟ್ ಲಾಗೂ ಹುಯಿ, ವಿಪಿ ಸಿಂಗ್ ಕಿ ಸರ್ಕಾರ ಬನಿ ಅಟಲ್ ಜಿ ಕೆ ಜನಸಂಘ ನೆ ಭಾಜಪಾ ನೆ ಸಮರ್ಥನ್ ಕಿಯಾ ಥಾ ಉಸ್ ಸಮಯ ಔರ್ ತಬ್ ಜಾಕರ್ ಕೆ ಓಬಿಸಿ ಸಮಾಜ ಕೋ ಆರಕ್ಷಣ ಮಿಲಾ ಜಬ್ ಭಾಜಪಾ ಕಾ ಸಮರ್ಥನ್ ಥಾ. ನೆಹರೂ ಜಿ ಜಬ್ ಪಿಎಂ ಥೆ ತೋ ಉನ್ಹೋನೆ ಆರಕ್ಷಣ ಕಾ ವಿರೋಧ ಕಿಯಾ ಥಾ, ರಾಜ್ಯೋ ಕೆ ಮುಖ್ಯಮಂತ್ರಿಯೋ ಕೋ ಚಿಠಿ ಲಿಖಿ ಥಿ, ಸಬೂತ್ ಮೌಜೂದ್ ಹೈ. ಔರ್ ಇತನಾ ಹಿ ನಹಿ, ನೆಹರೂ ಜಿ ನೆ ಯೆ ಭಿ ಕಹಾ ಥಾ ಕಿ ಆರಕ್ಷಣ ವಾಲೆ ನೌಕರಿ ಪಾ ಜಾಯೆಂಗೆ ತೋ ಸರ್ಕಾರಿ ಸೇವಾ ಕಿ ಕ್ವಾಲಿಟಿ ಖರಾಬ್ ಹೋ ಜಾಯೆಗಿ. ನೆಹರೂ ಜಿ ಕೆ ಬಾದ್ ಜಬ್ ಇಂದಿರಾ ಜಿ ಆಯಿ ತೋ ಉನ್ಹೋನೆ ಭಿ ಓಬಿಸಿ ಆರಕ್ಷಣ ಪರ್ ರೋಕ್ ಲಗಾಕರ್ ರಖಿ. ಜಬ್ ದೇಶ ನೆ ಉನ್ಕೋ ಸಜಾ ದಿ, ಜನತಾ ಪಾರ್ಟಿ ಕಿ ಸರ್ಕಾರ ಬನಿ ಮೊರಾರ್ಜಿ ಭಾಯಿ ಕೆ ನೇತೃತ್ವ ಮೇ, ತಬ್ ಮಂಡಲ್ ಆಯೋಗ ಬನಾ. ಔರ್ ಆಪ್ ಯೆ ಭಿ ಯಾದ್ ರಖಿಯೆ, ರಾಜೀವ್ ಗಾಂಧಿ ನೆ ನೇತಾ ವಿಪಕ್ಷ ಕೆ ರೂಪ ಮೇ ಭಿ ಆಪೋಜಿಷನ್ ಲೀಡರ್ ಕೆ ನಾತೆ ಪಾರ್ಲಮೆಂಟ್ ಮೇ ಉನ್ಕಾ ಭಾಷಣ ಹೈ, ಉನ್ಹೋನೆ ಆರಕ್ಷಣ ಕಾ ಪುರ್ಜೋಶ್ ವಿರೋಧ ಕಿಯಾ ಥಾ. ಕೇಳಿದ್ರಲ್ಲ, ಏನಿಸ್ತು ನಿಮಗೆ? ಇವರು ನಮ್ಮ ಹಳೆಯ ಮೋದಿಯವರ, ಇವರು ಆರ್ ಎಸ್ ಎಸ್ ಪ್ರಚಾರಕರ, ಇವರು ಆರ್ ಎಸ್ ಎಸ್ ನೆಲೆಯಲ್ಲಿ ಬೆಳೆದು ಬಂದವರ ಅನಿಸ್ತದ ನಿಮಗೇನಾದರೂ? ಯಾಕೆಂದರೆ ಎಕ್ಸ್ಟ್ರೀಮ್ಲಿ ಚೇಂಜ್. ಅದಂದರೆ 89 ಚುನಾವಣೆ ನಿಮಗೆ ಗೊತ್ತದ, ಆ ಸಂದರ್ಭದಲ್ಲಿ ನಮ್ಮ ವಿ ಪಿ ಸಿಂಗ್ ಅವರು ಆರಿಸಿ ಬಂದಿದ್ದು. ಅಷ್ಟೇ ಅಲ್ಲ, ಈ ಚುನಾವಣೆಯಲ್ಲಿ ನಂತರದ ಡೆವಲಪ್ಮೆಂಟ್ದಲ್ಲೇ ಈ ಮಂಡಲ ವರದಿಯನ್ನು ಇದ್ದಂಥ ಮಂಡಲ ವರದಿಯನ್ನು ಅನುಷ್ಠಾನ ತಂದಾಗ ಏನಾಯಿತು ನೆನಪಿಸಿಕೊಳ್ಳೋದು ಸ್ವಲ್ಪ. ಆವತ್ತು ಈ ಮಂಡಲವನ್ನು ವಿರೋಧ ಮಾಡಿ ಅದನ್ನು ವಿ ಪಿ ಸಿಂಗರ್ ಸರ್ಕಾರ ಬಿಡೋದಕ್ಕೆ ಕಾರಣೀಭೂತರಾದಂತಹ ಈ ಕಮಂಡಲ ಗೊತ್ತಾಗಿ ಬಿಡಿದ್ ನಿಮಗೆ, ಎಲ್ ಕೆ ಆದವಾನಿಯವ್ರದ್ದಾಗಿರ್ಬೋದು. ಅವತ್ತು ರಥಯಾತ್ರೆ ಸಹಿತ ಮಾಡಿದ್ರು. ಆ ರಥಯಾತ್ರೆಯಲ್ಲೇ ನಮ್ಮ ಇಂದಿರ ಮೋದಿಯವರು ಆವತ್ತು ಏನಪ್ಪ ಅಂದ್ರೆ ಕಾರ್ಯಕರ್ತರು ಅವರು ಇದ್ದಿರೋದ್ರಲ್ಲ. ಆವತ್ತಿನ ವಿ ಪಿ ಸಿಂಗರ್ ಸರ್ಕಾರ ಬೀಳೋದಕ್ಕೆ ಮಂಡಲ್ ಅನುಷ್ಠಾನ ತೊಡೋದಕ್ಕೆ ಅಡ್ಡಿಯಾಗಿದ್ದು ಈ ಕಮಂಡಲ್ ವಿಚಾರ. ಅವ್ರು ಇವತ್ತು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಇವರಂದ್ರೆ, ನಾವು ಇದನ್ನ ಮಂಡಲ್ ವರದಿ ತಂದಿವಿ, ನಾವು ನಿಜವಾಗಿಯೂ ಮೀಸಲಾತಿ ಪರ ಇದ್ದಂಥವ್ರು, ನಮ್ಮಿಂದ ಇದೆಲ್ಲ ಆಗಿದೆ, ನಾವು ವಾಜಪೇಯಿ ಆಡಿದ್ದೆಲ್ಲ ತಂದಿದ್ದೀವಿ ಅಡಾಪ್ಟ್ ಮಾಡಿದ್ದೀವಿ ಅನ್ನೋದು ಮೊದಲು ಮಾತಾಡಿದ್ರು. ನಾವು ಮೊದಲಿಂದಲೂ ಇದರ ಪ್ರತಿಪಾದನೆ ಮಾಡ್ತಾ ಬಂದಿದ್ದೀವಿ ಅನ್ನೋದು ವಾದ ಮಾಡ್ತಾ ಇದ್ದಾರೆ. ಒಂದು ಹೆಜ್ಜೆ ಗಾಂಧಿಯವ್ರಿಗಿಂತಲೂ, ನೆಹರು ಅವ್ರಿಗಿಂತಲೂ, ಇಂದಿರಾ ಗಾಂಧಿ ಅವ್ರಿಗಿಂತಲೂ, ರಾಜೀವ್ ಗಾಂಧಿ ಅವ್ರಿಗಿಂತಲೂ ಮುಂದ ರೆಸರ್ವೇಷನ್ ನಮ್ಮಿಂದ ಆಗಿದೆ, ಮೀಸಲಾತಿ ನಮ್ಮಿಂದ ಆಗಿದೆ, ಮತ್ತು ಇವತ್ತು ಮುಂದಾದ್ರೂ ಆಗೋದು ನಮ್ಮಿಂದಿನ ಈ ಮೀಸಲಾತಿ ಅಂತೆ. ಹೀಗೆ ಏಕಾಗಿ ಟೋನ್ ಬಂದ ಇಲ್ಲಿವರೆಗೆ ಎಂದೂ ಕೇಳದ ಕಾಣದ ಈ ವಿಚಾರ. ಯಾಕಂದರೆ ಯಾವ ಕಾಲಕ್ಕೂ ಆರ್ ಎಸ್ ಎಸ್ ಆಗಲಿ, ಆರ್ ಎಸ್ ಎಸ್ನ ವಿಚಾರಗಳ ವಿರುದ್ಧವಾದ ವಿಚಾರ ಇದು ಸಂಪೂರ್ಣವಾಗಿ ವಿರುದ್ಧವಾದದ್ದು. ಮೂಲದ ಅವರು ಮೆರಿಟ್ ಬೇಸಸ್ ಈ ರಿಸರ್ವೇಷನ್ದಿಂದಾಗಿ ನಮ್ಮಲ್ಲೇ ಒಂದು ಯೋಗ್ಯತೆ ಕಡಿಮೆ ಆಗ್ತದೆ ಅಂತ ವಾದ ಮಾಡಿದವರು. ಅದರ ಅತೀ ಪ್ರಭಾವದಿಂದ ಕೆಲವೊಂದು ಸಮಯದಲ್ಲಿ ನೆಹರು ಸಹಿತ ಈ ಒಂದು ಮೀಸಲಾತಿ ಸಲುವಾಗಿ ಅಪಸ್ವರ ನೆಪ್ತಿದ್ದೇನು ಸುಳ್ಳೇನಲ್ಲ. ಇಂದಿರಾಜಿಯವರ ಮನಃಪೂರ್ವಕವಾಗಿ ಸಹಿತ ಅವರು ಮೀಸಲಾತಿ ಒಪ್ಪಿರಲ್ಲ, ಬಟ್ ಅವತ್ತಿನ ಅನಿವಾರ್ಯತೆಯಿಂದ ಮಾಡಿದ್ರು, ಅದು ಮಾಡಿದ್ರೆ ಸುಳ್ಳೇನಲ್ಲ. ಈ ಓಬಿಸಿ ಸಲುವಾಗಿ ಅಂತ ನಮ್ಮ ವಿ ಪಿ ಸಿಂಗರ ಸಮಯದಲ್ಲಿ ಅದು ಈ ನಮ್ಮ ಜನತಾ ಪಕ್ಷದ ಅಥವಾ ಜನತಾದ ಪಕ್ಷದ ಮುಲಾಯಂ ಸಿಂಗ್ ಯಾದವರು, ಲಾಲು ಯಾದವರು, ಜೊತೆಗೆ ಜೆ ಪಿ ಅವರು ಇವರೆಲ್ಲರ ಮೂಮೆಂಟ್ ಆದಂಥದ್ದು. ಅದರಲ್ಲೇ ಇದನ್ನು ಪೂರ್ಣವಾಗಿ ವಿರೋಧ ಮಾಡಿದ್ದೇನೆ,
ಕಮಾಂಡರ್ ವಿಚಾರಧಾರೆ ಎಲ್ ಕೆ ಅದ್ವಾನಿ ಅವರು, ವಾಜಪೇಯಿ ಅವರು, ಇವರೆಲ್ಲ ಇದನ್ನ ಮಾಡೇ 370 ರದ್ದಾಗಬೇಕು, ರಾಮ ಮಂದಿರ ಅಯೋಧ್ಯೆ ಕಟ್ಟಲೇಬೇಕು ಅನ್ನುವಂಥ ದೊಡ್ಡ ಮೂಮೆಂಟನ್ನು ಮಾಡೆ. ಕಾಶ್ಮೀರನ್ನು ಮತ್ತು ಅಯೋಧ್ಯೆಯನ್ನು ಮುಂದಿಟ್ಟುಕೊಂಡು ದೊಡ್ಡ ಮೂಮೆಂಟ್ ಮಾಡಿದೆ ಈ ಸಂಘ ಪರಿವಾರಗಳು. ಇವತ್ತು ಏಕಾಗಿ ಬದಲಾಯಕಾಗ್ತಾ ಇದ್ದಾರೆ. ನಾವು ಮೀಸಲಾತಿ ಪರ ಇದ್ದಂಥವರು, ಮೀಸಲಾತಿಯನ್ನು ನಾವೇ ಕೊಡೋರು, ಕಾಂಗ್ರೆಸ್ನ ಸಾಧ್ಯ ಇಲ್ಲ ಅನ್ನುವಷ್ಟು ಮಟ್ಟಿಗೆ ಮಾತಾಡ್ತಿದ್ದಾರೆ ಈ ಹರಿಯಾಣದ ಈ ಚುನಾವಣಾ ರ್ಯಾಲಿಯಲ್ಲಿ. ಯಾಕ್ರಿ ಅವ್ರು 80-20 ಬುಲ್ಡೋಜರ್ನಿಂದ ಇವತ್ತು ಗೆಲ್ಲುವುದಿಲ್ಲ ಅಂತ ಅನಿಸಿದೆಲ್ಲ? ಇವತ್ತು ರಾಮ ಮಂದಿರ ವಿಚಾರದಿಂದ, ಮಥುರಾ ವಿಚಾರದಿಂದ ನಾವು ಗೆಲ್ಲುವುದಿಲ್ಲ ಅಂತ ಅನಿಸ್ತಿರ್ತದೇನು? ಈಗಾಗಲೇ ಮಥುರಾದಲ್ಲೂ ಸಹಿತ ಕೃಷ್ಣ ದೇವಾಲಯವನ್ನು ಕಟ್ಟುವ ನೆಲೆಯಲ್ಲೇ ಆದರೆ ಮಸೀದಿಯನ್ನು ತೆಗೆದಾಗಿ ಕೃಷ್ಣ ದೇವಾಲಯ ಕಟ್ಟಬೇಕು ಅನ್ನುವಂಥ ವಾದ ಮಾಡುತ್ತಿರುವಂತಹ ಪ್ರಬಲವಾದಕರಾದಂತಹ ಈ ಒಂದು BJP ಮತ್ತು ಜನಸಂಘ ಅಥವಾ ಸಂಘ ಪರಿವಾರದ ಮುಖವಾಣಿ ಆದಂಥ ನಮ್ಮ ಮೋದಿಯವರು ಇವತ್ತು ಇದೇನು ಹೊಸ ಮಾತು ಮಾತಾಡ್ತಾ ಇದ್ದಾರೆ ಯಾಕಿದೆ ಅಂತ. ಏನೂ ಇಲ್ಲ ಇದಕ್ಕೆ, ಸಿಂಪಲ್. ಇನ್ನು ಅಧಿಕಾರ ನಾವು 370 ಅಥವಾ ಇನ್ನೊಂದು ಏನಪ್ಪ ಅಂದ್ರೆ ಅಯೋಧ್ಯೆ ರಾಮ ಮಂದಿರ ಅಥವಾ ಮಥುರಾ ಮಂದಿರ ನಡೆದ್ರೆ ನಾವಿನ್ನು ಭವಿಷ್ಯದಲ್ಲಿ ಅಧಿಕಾರ ಹಿಡಿಯಕ್ಕೆ ಸಾಧ್ಯ ಇಲ್ಲ ಅನ್ನೋದು ಇವತ್ತು ಮನದಂಡ ಆಗಿದೆ. ಮನದಂಡ ಆಗಲಿಕ್ಕೆ ಅದಕ್ಕಾಗಿ ಹೊಸ ಇಟ್ಕೊಂಡ್ರೆ ಇದು ಹೊಸ ಪ್ರಚಾರ, ಇನ್ನು ಮುಂದಿನ ಚುನಾವಣಾ ಪ್ರಚಾರ ಎಲ್ಲ ಬರೋದನ್ನೇ ಇದು. ಇಲ್ಲಿವರೆಗೆ ಇದನ್ನು ಪ್ರಬಲವಾಗಿ ವಾದ ಮಾಡಿರಲಿಲ್ಲ RSS, ಇವತ್ತು BJP ಪ್ರಬಲವಾಗಿ ವಾದ ಮಾಡ್ತಾ ಇಲ್ಲ. ಬಟ್ ಮುಂದಿನ ದಿನದಲ್ಲಿ ಮಾಡೋ ನಿಶ್ಚಿತ ಅನ್ನೋದು ಈ ಪ್ರಚಾರದಿಂದ, ಚುನಾವಣಾ ಪ್ರಚಾರದಿಂದ. ಈ ಹಿಂದಿನ ಇದು 5ನೇ ಚುನಾವಣಾ ಪ್ರಚಾರ ಎಲ್ಲೇ ಈ ಒಂದು ಕುರುಕ್ಷೇತ್ರದಲ್ಲ. ಈ ಹಿಂದಿನ ಚುನಾವಣಾ ಪ್ರಚಾರದಲ್ಲಿ ಎಂದೂ ಇಂಥ ಮಾತು ಮಾತಾಡಲಿಲ್ಲ, ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನುವಂಥ ಮಾತು. ಅದೇ ಕಾರಕ್ಕೆ 80-20 ಆಗಿರ್ಬೋದು ಅಥವಾ ರಾಮ ಮಂದಿರ ಕಟ್ಟಿಸೋದ್ರ ಬಗ್ಗೆ ಆಗಿರ್ಬೋದು, ರಾಮ ಮಂದಿರ ಅಲ್ಲೇ ಕಳಿಸ್ತೀವಿ ಅಂದರು, ಅದು ಅರ್ಧ ಕಟ್ಟಿಬಿಟ್ಟಿದ್ರು ಬಿಟ್ಟರು. ಅದೇನೋ ಆಗಲಿ, ಇವೆಲ್ಲನೂ ಇವತ್ತು ಕೆಲಸಕ್ಕೆ ಬರೋದಿಲ್ಲ, ಇವಾಗುವುದಿಲ್ಲ ಅಂತೇಳಿ ಈಗ ರಾಮನ ಕೈ ಬಿಡುವಂಥ ಕೆಲಸವನ್ನು ಇಲ್ಲಿ ಮೋದಿಯವರು ಮಾಡ್ತಾ ಇದ್ದಾರೆ. ಮತ್ತು ಈಗ ನೀವು ಕೇಳಿದ್ರು, ಶಾ ಅವರು ಸಹಿತ ಈಗಾಗಲೇ ಹೇಳಿದ್ದಾರೆ ನಾವು ಎಂದೂ ವಿರೋಧಿಸಿಲ್ಲ ಮೀಸಲಾತಿ ಅಂತ ಅಂತಾರೆ. ಇವೆಲ್ಲ ಯಾಕಿಂಥ ಹೊಸ ಟೋನಾಗಿ ಬರಲಿಕ್ಕಿತ್ತು, ಯಾಕೆ ಇವರು ಇವತ್ತು ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇಲ್ಲ? ಯಾಕಂದರೆ ಫೇಲ್ ಆಯ್ತಾ ಹಿಂದುತ್ವದ್ದು 80-20 ಆಟ? ಅದು ಮೊಬೈಲ್ ಚೇಂಜ್ ಅಂತ ಒಂದು ವಿಷಯಗಳನ್ನ ಮಾಡಿಕೊಂಡು ಇವತ್ತು ಈ ಒಂದು ವಿಷಯ ತೆಗೆದುಕೊಂಡು ನಾವೇನಾದರೂ ಹೋದ್ರೆ ಜನ ನಮ್ಮನ್ನು ಬೆನ್ನು ಹತ್ತಿದ್ರು ಅನ್ನೋದು ಕನ್ಫರ್ಮ್ ಆಗಿದ್ದನು. ಯಾಕಂದರೆ ಎಲ್ಲಗಿದ್ರೂ ಮುಖ್ಯ ಹೊಟ್ಟೆ. ಅದು ಏನಾಗಿತ್ತಪ್ಪ ಅಂದರೆ ಕಾಂಗ್ರೆಸ್ನಿಂದ ಕೆಲವೊಂದಿಷ್ಟು ತಪ್ಪು ನಿರ್ಧಾರಗಳಿಂದ, ಭ್ರಷ್ಟಾಚಾರದಿಂದ ಈ ದೇಶದ ಬಡತನ ಆಗಲಿ ಅಥವಾ ಉದ್ಯೋಗ ಸೃಷ್ಟಿ ಆಗಲಿ ಆಗಿರಲಿಲ್ಲ. ಆ ನೆಲೆಯಲ್ಲಿ ಇವ್ರು ಮೇಲೆ ಹೇಳ್ತಾ ಇದ್ರು, ನಾವು ಉದ್ಯೋಗ ಕೊಡ್ತೀವಿ, ನಾವು ಉದ್ಯೋಗ ಕೊಡ್ತೀವಿ, ನಾವು 2 ಕೋಟಿ ಉದ್ಯೋಗ ಕೊಡ್ತೀವಿ, 15 ಲಕ್ಷ ರೂಪಾಯಿಗಳನ್ನು ಕೊಡ್ತೀವಿ ಅಂತ ದೊಡ್ಡ ದೊಡ್ಡ ಆಶ್ವಾಸನೆ ಕೊಟ್ಟರು. ಅದಕ್ಕಾಗಿ ಜನ 2014 ಇವ್ರು ಕೊಟ್ಟಾಕಿದ್ದವು, ಇವತ್ತು ಕನ್ಫರ್ಮ್ ಆಗಿದ್ದಾರೆ ಅದು. ಆ ನಂತರದ 2019 ನಿಮಗೆ ಗೊತ್ತದ ಜನ ಘಟನೆನೂ ಆಯಿತು ಪುಲ್ವಾಮದಲ್ಲ, ಅದರ ನಂತರದಲ್ಲೇ ಅದನ್ನು ದೊಡ್ಡ ವಿಷಯ ಮಾಡಿಕೊಂಡ್ರು. ಜೊತೆಗೆ 80-20 ಶುರು ಮಾಡಿದ್ರು, 2 ಕೂಡಿಸಿದ್ರು, ಒಟ್ಟಾರೆ ಏನೋ ದಾಟಿ ಹೋಗಿಬಿಟ್ಟಿತ್ತು. ಹಿಂದೂ ನಾವೆಲ್ಲ ಒಂದು ಅಂತಾರೆ. ಅದು ಈ ಸಲ ಸ್ಲೋಗನ್ ಯಾಕಂತಂದ್ರೆ ಯಶಸ್ವಿ ಆಗೋದಂತಂದ್ರೆ ಇವತ್ತು ರಾಹುಲ್ ಗಾಂಧಿ ಅವರ ಮೂಲಕ ಅವರು ಕಾಂಗ್ರೆಸ್ನಲ್ಲಿ ಇರಲಿಲ್ಲ. ಕಾಂಗ್ರೆಸ್ನವರು ಸಹಿತ ಮೀಸಲಾತಿ ಪರವಾಗಿ ವರ್ಕ್ ಮಾಡಿದ್ದಿಲ್ಲ, ಮಾಡಿದ್ದಾರೆ ಅನಿವಾರ್ಯವಾಗಿ. ಕಾಲದ ಅನಿವಾರ್ಯದಿಂದ ಈಗ ಹಂಗೆ ಮೋದಿಯವರು ಕಾಲದ ಅನಿವಾರ್ಯದಿಂದ ಒಪ್ತಾ ಇದ್ದಾರೆ. ಹಂಗೆ ಅವರು ಒಂದಿಷ್ಟು ಮಾಡಿದ್ದಾರೆ SC ST ಗೆ, ಅದು OBC ಕೊಟ್ಟಿರಲಿಲ್ಲ. OBC ಹಿಡ್ಕೊಂಡನ ಏನು ಮಾಡಿದ್ರಪ್ಪ ಅಂದರೆ, ಸಣ್ಣ ಸಣ್ಣ ರಾಜಕಾರಣಿಗಳು ಅಥವಾ ಸಣ್ಣ ಸಣ್ಣ ಪಕ್ಷಗಳು ಕಾಂಗ್ರೆಸ್ ಬಿಡೋದು ಕಾರಣೀಕರ್ತರಾದರು. ಉತ್ತರ ಪ್ರದೇಶ ಮತ್ತು ಈ ಒಂದು ಬಿಹಾರ್ ಮಹಾರಾಷ್ಟ್ರ ಮತ್ತು ನಮ್ಮ MP ಮಧ್ಯಪ್ರದೇಶಗಳಲ್ಲ. ಹೀಗಾಗಿ ಅಲ್ಲಿಯ ಈ ಲೋಕಲ್ ಆಡಳಿತಗಾರದಿಂದವರು ಕಾಂಗ್ರೆಸ್ ದೊಡ್ಡ ಹೊಡೆತ ಕೊಟ್ಟಿದ್ದಕ್ಕಾಗಿ ಕಾಂಗ್ರೆಸ್ ಸ್ವಲ್ಪ ಸ್ವಲ್ಪ ಬಂದು ಜೊತೆಗೆ ತಾ ಮಾಡಿದ ಸ್ವಯಂ ಕೃತಾಪರಾಧಗಳೆಂದು ಸಹ ಸೋತು ಯಾ ಮಾಡ್ತಾರೆ. ಅದಕ್ಕಾಗಿ ಮೋದಿ ಅವರಿಗೆ ಒಂದು ಅವಕಾಶ ಕೊಡೋಣ ಪೂರ್ಣ ಪ್ರಮಾಣದಲ್ಲಿ. ಅದಕ್ಕೆ ಬರೆದ್ರೆ ವಾಜಪೇಯಿ ಕೊಟ್ಟಿದ್ದರು, ಅವರಿಂದೇನು ಕೆಲಸ ಆಗಿರಲಿಲ್ಲ, ಆದರೆ ಅವ್ರು ಹೇಳ್ಕೊಳ್ಳಿಕ್ಕೆ ಒಂದು ಹಾದಿ ಇತ್ತು, ನಮ್ಮ ಪೂರ್ಣ ಬಹುಮತ ಇಲ್ಲರಿ, ಅದಕ್ಕೆ ರಾಮ ಮಂದಿರ ಕಟ್ಟಾಗಿಲ್ಲ, ಹಾಗೆ ಹೀಗೆ ಏನು ಹೇಳ್ತಾ ಇಲ್ಲ. ಹಾಗಾದ್ರೂ ಸಹಿತ ಮೀಸಲಾತಿ ಬಗ್ಗೆ ಅವ್ರು ಮಾತಾಡಲಿಲ್ಲ, ಅವ್ರ ಸಿದ್ಧಾಂತ ಅಲ್ಲದು. ಹೀಗಿದ್ದಾಗ ಇವತ್ತು ಈ ಸಿದ್ಧಾಂತಕ್ಕೆ ಬೆನ್ನದ ಮುಖ್ಯ ಕಾರಣ ಏನು? ಯಾಕೆ ಮೋದಿ ಬಂದಾದರು? ಇವತ್ತು ಸ್ಪಷ್ಟ ಆಗ್ತಾ ಇದೆ ಏನಪ್ಪ ಅಂದ್ರೆ 80-20 ಆಗಿರ್ಬೋದು, ಮುಸಲ್ಮಾನ ವಿರೋಧಿ ನೀತಿ ಆಗಿರ್ಬೋದು ಅಥವಾ ಅದ್ರ ಬಿಟ್ಟು ಬುಲ್ಡೋಜರ್ ನೀತಿ ಆಗಿರ್ಬೋದು, ಇವೆಲ್ಲ ಹಿಂದುತ್ವದ ನೀತಿ ಆಗಿರ್ಬೋದು, ಇವೆಲ್ಲನೂ ಇವತ್ತು ಹಿಂದುಳಿದ ಜನರಲ್ಲೇ ದಲಿತರಲ್ಲೇ ಪ್ರಭಾವ ಆಗಲಿಕ್ಕಿಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಉತ್ತರ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ SC ST ಜನ,
ಇವತ್ತು ಕಾಂಗ್ರೆಸ್ಗೆ ಬೇನತ್ತು ಅಂತ ಎಲ್ಲ ಸಾಧ್ಯಗಳು ಬಂದಿದ್ದಾವೆ. ಮ್ಯಾಕ್ಸಿಮಮ್ ಹೋಟೆಲ್ಗೆ ಬಂದಿದ್ದಾವೆ. ಇನ್ನು ಮಧ್ಯಪ್ಪ ಇನ್ನೂ ಉಳಿದ ರಾಜ್ಯಗಳಲ್ಲಿ ಸಹಿತ ಅವು ಸಾಧ್ಯತೆಗಳಿದ್ದಾವೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅನಿವಾರ್ಯವಾಗಿ ನಮ್ಮ ಮೋದಿಜಿಯವರು ಈ ರೀತಿ ಹೊಸ ರಾಗವನ್ನು ಶುರು ಮಾಡಿದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ಇದನ್ನ ನೋಡಬೇಕಾಗಿದೆ. ನಿಮಗೇನಾದರೂ ಮೀ ಸದಸ್ಯವಾಗಿ ನಾವು ಬೇಕು ಅನ್ನುವಂಥದ್ದು. ಹಾಗಾದ್ರೆ ಇವರನ್ನು ಈ ಕಾರ್ಪೊರೇಟ್ಗಳನ್ನು ಹೆಂಗೆ ಎದುರಿಸ್ತಾರೆ? ಚುನಾವಣೆ ಸಂದರ್ಭದಲ್ಲಿ ಏನು ಹೇಳ್ತಾ ಇದ್ದಾರೆ, ಆಯಿತು ಚುನಾವಣೆ ಆದಮೇಲೆ ಅಧಿಕಾರ ಬಂದು ಮತ್ತೇನಾಗ್ತದೆ ಗೊತ್ತಿಲ್ಲ. ಆದರೆ ಕಾರ್ಪೊರೇಟ್ಗಳಿಗೆ, ಇಲ್ಲಿಯ ಕಟು ಹಿಂದುತ್ವವಾದಿಗಳಿಗೆ ಏನು ಉತ್ತರ ಕೊಡ್ತಾರೆ ಮೋದಿಯವರು? ಯಾವ ರೀತಿಯಾಗಿ ಅವ್ರನ್ನ ಸಮಾಧಾನ ಮಾಡ್ಬೋದು ಮಾಡ್ತಾರೆ? ಸಿಂಪಲ್ ಅದ, ಅಧಿಕಾರ ಬೇಕಾದ್ರೆ ನೀವು ಸುಮ್ಮನೆ ಇರಬೇಕಪ್ಪ ಅಂತೇಳಿ. ಅಂದ್ರೆ ಇವತ್ತು ನಮ್ಮ ಮೋದಿಯವರು ಆರ್ ಎಸ್ ಎಸ್ ಅದ ಬೇಸಿಕ್ ಏನು ಸಿದ್ಧಾಂತದಲ್ಲಿ ಅದ್ರ ವಿರೋಧವಾಗಿ ಮಾತಾಡಿದ್ದಾರೆ. ಕೇವಲ ಒಂದೇ ಕಾರಣ ಇರ್ತಾ ಅಧಿಕಾರ ಬಿಟ್ಟು ಹೋಗ್ತದೆ ಅನ್ನೋದು ಕಾರಣಕ್ಕಾಗಿ. ಅಧಿಕಾರ ನಾವು ಹಿಂದುತ್ವ ನಡೆದು ಹೊಂಟ್ರೆ 80-20 ಅಂತ ಹೋದ್ರೆ 370 ರದ್ದು ಮಾಡಿತ್ತು, ಅದನ್ನು ಪುನಃ ತರಬೇಡ್ರಿ, ಮತ್ತೇನು ಮಾಡ್ರಿ, ಮತ್ತೇನು ಮಾತಾಡಿ ಹೋದ್ರಿ, ಎಷ್ಟು ಮಾತಾಡಿದಾರಪ್ಪ ಅಂದ್ರೆ ಇಲ್ಲಿವರೆಗೆ ಈ 10 ವರ್ಷಗಳಲ್ಲಿ ಸಾಧ್ಯ ಇಲ್ಲದಷ್ಟು. ಎಷ್ಟು ಯೋಜನೆಗಳು ಘೋಷಣೆ ಮಾಡಿದ್ದಾರೆ ಅಂದರೆ ಯಾವ ಯೋಜನೆಗಳು ಯಶಸ್ವಿಯಾಗಿಲ್ಲ. ಇವತ್ತು ಅನಿವಾರ್ಯವಾಗಿ ಮರಳಿ ಈ ನಮ್ಮ ರಾಹುಲ್ರ ಹೆಜ್ಜೆಯಲ್ಲಿ ಹಾಕುವಂಥ ಹೆಜ್ಜೆ ಹಾಕುವಂಥ ಕ್ರಮ ಇವತ್ತು ಬಂದ್ಬಿಟ್ಟದ ಮೋದಿಯವ್ರಿಗೆ. ಮೋದಿಯವ್ರಿಗೆ ಇವತ್ತು ರಾಹುಲ್ ಗಾಂಧಿ ಅವ್ರನ್ನಾಗಲಿ ವಿರೋಧ ಪಕ್ಷವನ್ನಾಗಲಿ ಸೋಲಿಸುವಂಥ ಶಕ್ತಿ ದಿನ ಕಡಿಮೆ ಆಗ್ತಾರೆ. ಮತ್ತು ಎಲ್ಲ ನೋಡಿದ್ರು, ಎಲ್ಲ ಪ್ರಯೋಗ ಮಾಡಿದರು, ಅಭಿವೃದ್ಧಿ ಮಂತ್ರ ಅಂದರು, ಅದ ಮೇಲೆ ಏನೋ ಹೇಳಿದರು, ಪ್ಯಾಕೇಜ್ಗಳನ್ನು ಮಾಡಿದರು, ಏನಾದರೂ ಇಲ್ಲಿ ಬಡತನ ಕಡಿಮೆ ಆಗಲಿಲ್ಲ, ಜೊತೆಗೆ ಉದ್ಯೋಗ ಸೃಷ್ಟಿ ಆಗಲಿಲ್ಲ, ಕೇವಲ ಕಾರ್ಪೊರೇಟ್ಗೆ ಬೆಳೆದು ನಿಂತರು. ಕಾರ್ಪೊರೇಟ್ ಪ್ರವಾಹದ ಅರ್ಥನೀತಿ ಅಂತ ಇದಕ್ಕಾಗಿ ಇವೆಲ್ಲ ದುರಂತಗಳು ಆದು ನಾವು ನೆನ್ಪಿಡ್ಬೇಕಾಗಿದ್ದಾರೆ. ಒಂದು ತಪ್ಪು ಅರ್ಥನೀತಿ, ಅದಕ್ಕೆ ಹೇಳ್ತಾರೆ ಹಿರಿಯರು ಸುಳ್ಳಲ್ಲ, ಅನ್ನ ದೇವರ ಮುಂದೆ ಇನ್ನೂ ದೇವರುಂಟೆ. ನಮ್ಮ ಬೇಂದ್ರವ್ರು ಹೇಳಿದ್ರೆ ಭಾಳ ಸಿಗ್ತದೆ. ಇವತ್ತು ಅನ್ನನ ಮುಖ್ಯ ಆಗಿಬಿಟ್ಟದೆ ಎಲ್ಲರಿಗೂ. ನಮ್ಮ ಹೊಟ್ಟೆಗೆ ಹಿಟ್ಟೆಲ್ಲ ಬರ್ತಕೊಂಡು ನಮ್ಮ ಜುಟ್ಟಿಗೆ ಮಲ್ಲಿ ಕೂತ್ಕೊಂಡು ಏನು ಮಾಡೋಣ ಅಂತ ಪರಿಸ್ಥಿತಿ ಇವತ್ತು ಜನ ಬರ್ತಾ ಇರ್ತಾರೆ. ಯಾಕಂದ್ರೆ ಇವತ್ತು ಎಲ್ಲಿ ಹೋಗ್ತೀರಿ? ಹೋಗ್ರಿ, ನೀವು ಶಿಕ್ಷಣಕ್ಕೆ ಹೋಗ್ತೀರಿ, ಸಿಕ್ಕಾಪಟ್ಟೆ ಸರ್ಕಾರಿ ಶಾಲೆಗಳಲ್ಲಿ ಅಧ್ವಾನಗಳಾಗಿದ್ದಾವೆ. ಸರಿಯಾಗಿ ಟೀಚರ್ ವ್ಯವಸ್ಥೆ ಇಲ್ಲ, ಸ್ಕೂಲ್ಗಳ ಬಿಲ್ಡಿಂಗ್ ವ್ಯವಸ್ಥೆಗಳಿಲ್ಲ, ಮುಂದೆ ಆರೋಗ್ಯದ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ಮತ್ತು ಬಡತನ ಹೆಚ್ಚಾಗಿದೆ, ಮಾರ್ಕೆಟ್ ರೇಟ್ ತುಟ್ಟಿ ಹಾಗೆ ಆಗ್ತದೆ, ಲಕ್ಷಾವಧಿ ಕೋಟಿಗಳಲ್ಲೇ ಈ ಒಂದು ಏನಪ್ಪ ಅಂದರೆ ಕಾರ್ಪೊರೇಟ್ಗಳು ದುಡ್ಡನ್ನು ಬ್ಯಾಂಕ್ಗಳಿಂದ ತೆಗೆದುಕೊಂಡು ನಾವು ಉದ್ಯೋಗ ಮಾಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಏನು ಹೇಳಿದರು, ಏನೂ ಆಗಿಲ್ಲ, ಉದ್ಯೋಗ ಸೃಷ್ಟಿ ಆಗೋದಿಲ್ಲ. ಇವತ್ತು ಎಲ್ಲರೂ ಪ್ರಾಂಡೇಶನ್ ಆಗಿದ್ರೆ ಇವತ್ತು ಮತ್ತು ನಾವು ಎಕ್ಸ್ಪೋರ್ಟ್ ಮಾಡೋದು ಹೆಚ್ಚಾಗಿಲ್ಲ. ಎಕ್ಸ್ಪೋರ್ಟ್ ಯಾವಾಗ ಹೆಚ್ಚಾಗ್ತದ್ರಿ? ನಮ್ಮಲ್ಲಿ ಉತ್ಪಾದನೆ ಹೆಚ್ಚಾಗಬೇಕು, ಉತ್ಪಾದನೆ ಹೆಚ್ಚಾದಾಗ ಉದ್ಯೋಗ ಹೆಚ್ಚಾಗಬೇಕು, ಉದ್ಯೋಗ ಯಾವಾಗ ಹೆಚ್ಚಾಗಬೇಕು? ಉದ್ಯೋಗ ಇಲ್ಲ ಮತ್ತು ಉತ್ಪಾದನೂ ಇಲ್ಲ, ಕ್ವಾಲಿಟಿ ಉತ್ಪಾದನೂ ಇಲ್ಲ ಅಂದರೆ ಕೊಳ್ಳೋರು ಯಾರು? ನಮ್ಮ ಮಾರ್ಕೆಟ್ ನಮ್ಮ ವಸ್ತುಗಳನ್ನು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕೊಳ್ಳೋರು ಯಾರು? ಅದು ದುಡ್ಡು ಬರುವಂಗಿಲ್ಲ, ಉದ್ಯೋಗ ಇಲ್ಲ, ಉದ್ಯೋಗ ಸೃಷ್ಟಿಕರ್ತರು ಇಲ್ಲ. ಆದರೆ ದುಡ್ಡು ಎಲ್ಲ ನೋಡಿದ್ರೆ ಕಂಪ್ನಿ ಮಾಲೀಕರು, ಕಂಪ್ನಿಯವರು ಒಂದು 2 ಲಕ್ಷ ಕಂಪ್ನಿಗಳು ಇವತ್ತು ರಿಜಿಸ್ಟರ್ಡ್ ಆಗಿ ಮತ್ತು ದಿವಾಳಿ ಮುಚ್ಕೊಂಡು ಹೋಗಿಬಿಟ್ಟಿದ್ದಾವೆ. ಹಿಂಗಿದ್ದಾಗ ನಾವು ಈ ಎಲ್ಲ ದಿಶೆಯಲ್ಲಿ ಮೋದಿಯವ್ರನ್ನ ವಿಚಾರ ಮಾಡಿದಾಗ ಮೋದಿಯವ್ರು ಫೇಲ್ಯೂರ್ ಆಗಿದೆ, ಸ್ವತಃ ಅವ್ರಿಗೆ ಸಿಗುತ್ತದೆ ಇವತ್ತು ಹೌದು ನಮ್ಮ ಫೇಲ್ಯೂರ್ ಆಗಿದೆ. ಹೀಗಾಗಿ ಇವತ್ತೆಲ್ಲ ಹಿಂದುಳಿದವರು, ಅದರಲ್ಲೂ ಈ ರಾಹುಲ್ ಗಾಂಧಿಯವರ ಪಾದಯಾತ್ರೆ ಏನ ಆಗಿಬಿಟ್ಟಿದ್ದಪ್ಪ ಅಂದರೆ ಈ ದೇಶದ ಬಹುಸಂಖ್ಯಾತರನ್ನ, ಬಿದ್ದವರನ್ನ, ಅಥವಾ ಈ ದಲಿತರನ್ನು ಅಥವಾ ಆದಿವಾಸಿಗಳನ್ನು ನೇರಾನೇರವಾಗಿ ಹೋಗಿ ಭೇಟಿಯಾಗಿದ್ದರಿಂದಾಗೆ ಇವತ್ತು ಬಹುಸಂಖ್ಯಾತ ದಲಿತರು, ಬಹುಸಂಖ್ಯಾತ ಈ ಆದಿವಾಸಿಗಳು ಅವ್ರ ಬದುಕು ಪಾಪ ನರಕದರು. ಇವತ್ತು ಏನೂ ಇಲ್ಲ ಅವ್ರ ಬದುಕಿನಲ್ಲಿ, ರಿಸರ್ವೇಷನ್ ಎಷ್ಟೋ ಮಕ್ಕಳು ಈವನ್ ಎಸ್ ಸಿಗಳಲ್ಲಿ ಹುಡುಗರು 80-90 ಮಾಡಿದ್ರು ಉದ್ಯೋಗಗಳಿಲ್ಲ, ಪಾಪ ಸರ್ಕಾರ ನೌಕರಿಗಳಿಲ್ಲ ರೀ. ಮೋದಿಯವರು ಇನ್ನೂ ಆದರೂ ಸಹಿತ ವರ್ಷಕ್ಕೆ 1 ಕೋಟಿ ಆದರೂ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ, ಅಥವಾ ಒಂದು 50 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ. ಬಂದು ಈಗ 100 ದಿನ ಆಯಿತು. ಸ್ವತಃ ರಾಹುಲ್ ಗಾಂಧಿ ಅಧಿಕಾರಕ್ಕೆ ಬಂದ ನಾನು ಆಗಸ್ಟ್ 15 ರೊಳಗೆ ನಾನು 30 ಲಕ್ಷ ಉದ್ಯೋಗ ಸೃಷ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿದರು. 30 ಲಕ್ಷ ಇವರು ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವರು ಮೋದಿಯವರು ಯಾಕೆ ಮಾಡಲಿಲ್ಲ? ಇವತ್ತು ಅವ್ರಿಗೆ ಅನಿಸಿದ್ರೆ ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ, ನಾವು ರಿಸರ್ವೇಷನ್ ಅಂತ ಹೇಳ್ಕೊಂಡ್ಬಿಡೋಣ. ಹ್ಯೂಮನ್ ರಿಸೋರ್ಸ್ ಬಾಜುಕ ರಾಹುಲ್ ಗಾಂಧಿಯವ್ರನ್ನ ಹೆಂಗೆ ನಮ್ಮಲ್ಲಿ ಮೀಡಿಯಾ ಅದ ಜಬರ್ದಸ್ತಾಗಿ ಮೀಡಿಯಾ ತೊಗೊಂಡು ನಾವು ಅಟ್ಯಾಕ್ ಮಾಡೋ ಅಂತೇಳಿ ಹೊಸ ರೀತಿಯಾದ ಅನಾಲಿಸಸ್ಗಳು ನಮ್ಮ ಗೋಧಿ ಮೀಡಿಯಾ ಶುರು ಮಾಡಿಬಿಡೋದಿಲ್ಲ. ಇಲ್ಲ, ರೆಸರ್ವೇಷನ್ ಬರಬೇಕಾಯ್ತಂದ್ರೆ ಮೋದಿನೇ ಬೇಕು, ಅಭಿವೃದ್ಧಿ ಆಗ್ಬೇಕಾದ್ರೆ ಮೋದಿನೇ ಬೇಕು, ಎಲ್ಲ ಹೊಂದುವಂಥ ವ್ಯಕ್ತಿ ಶುರು ಮಾಡ್ತಾರೆ. ಆದರೆ ಇದು ಎಷ್ಟು ಮಟ್ಟಿಗೆ ಆಗ್ತದೆ? ಯಾಕಂದ್ರೆ ಇಲ್ಲಿವರೆಗೆ ಅನೇಕ ಚುನಾವಣೆ ನೋಡಿದ್ವಿ ನಾವು. ಚುನಾವಣೆ ಸಂದರ್ಭದಲ್ಲಿ ಮಾತಾಡ್ತಾರೆ, ದೊಡ್ಡ ದೊಡ್ಡ ಪ್ಯಾಕೇಜ್ ಕೊಡ್ತೀವಿ, ಬಿಹಾರನ ಉದ್ಧಾರ ಮಾಡ್ತೀವಿ, ಬಿಹಾರನ ಮುಂದುವೈತೀವಿ, ಎಷ್ಟು ಎಂಥ ಪ್ಯಾಕೇಜ್ಗಳು ಅದು ಬಿಹಾರದ ವಿಷಯದಲ್ಲೇ. ಅದು ವಿಶೇಷ ಪ್ಯಾಕೇಜ್ ಇವತ್ತು ಕೊಡೋಕ್ಕಾಗ್ತಾ ಇಲ್ಲ, ಆದರೂ ಮಾತಾಡೋದು ಇಲೆಕ್ಷನ್ ಬಂದಾಗ.
ಎಲೆಕ್ಷನ್ ಬಂದಾಗ ನಿಮಗೆ ಗೊತ್ತದ ಇನಾಗ್ರೇಷನ್ಗಳು ಅನೇಕ ಏನಪ್ಪ ಏನೋ ಅಡಿಗಲ್ಲಗಳು ಇಡೋದು ಮಗು ಕೂಡ ಅಲ್ಲೇ ಮರೆತು ಹೋಗ್ಬಿಟ್ಟಿರ್ತಾವ ಅದು ಸಮಾಧಿಗಲ್ಲಾಗಿ ಬಿಡ್ತಾವ ಅಂತಲ್ಲ. ಇದನ್ನ ಯಾಕೆ ಇವತ್ತು ನಾವು ಭಾಳ ಎಚ್ಚರಿಕೆ ಹೇಳಬೇಕಾಯ್ತಂದ್ರೆ ಇಲ್ಲಿವರಿಗೆ ಅವ್ರ ಭಾಷಣ ಕೇಳಿ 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 ಅವ್ರ ಉದ್ಯೋಗ ಭಾಷಣ ಮಾಡುವಂಥದ್ರಿ ಸೃಷ್ಟಿ ಮಾಡುವಂಥದ್ದಲ್ಲ. ಮತ್ತು ಅವರು ಇಲ್ಲಿಯ ಬುದ್ಧಿವಂತ ವರ್ಗವಾದಂತಹ ಉಪನ್ಯ ನಮ್ಮ ಯಾರು ಈ ಒಂದು ಕಾರ್ಪೊರೇಟರ್ ಹಿಡಿತದಲ್ಲಿದ್ದಾರೆ ಅವರು ಅವ್ರಿಗೆ ಅನುಕೂಲ ಆಗುವಂಥ ಒಂದು ಅನುಕೂಲ ಅಂತಾರೆ. ಯಾಕಂದ್ರೆ ಅವರು ಪಾರ್ಟಿ ಪಂಡ್ ಕೊಡ್ತಾರೆ ಅದ್ರಲ್ಲಿ ಮುಖ್ಯ ಎಲೆಕ್ಟ್ರ ಭಾಳ ಮುಳುಗಿ ಎಷ್ಟು ಕೊಟ್ಟಿದ್ದಾರೆ ಅವರು ಅದಕ್ಕೆ ಅವ್ರ ಬರುವಂಥ ನೀತಿ ಬರೋದು ವಿನಃ ಈ ಆದಿವಾಸಿಗಳ ಪರವಾಗಿ ಈ ದಲಿತರ ಪರವಾಗಿ ಹಿಂದುಳಿದವ್ರ ಪರವಾಗಿ ಅತಿ ಹಿಂದುಳಿದವ್ರ ಪರವಾಗಿ ಈ ಚುನಾವಣೆಯೆಲ್ಲ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ತಮ್ಮ ಸಿದ್ಧಾಂತವನ್ನು ಬಿಟ್ಟು ಹೊರಬಂದು ಮಾತಾಡೋದಿದ್ದಾರೆ. ಅದೊಂದು ದೊಡ್ಡ ಉಪಕಾರ ಮಾಡಿದಂಗೆ ಅನ್ನುವಂಥದ್ದು. ಕೊನೆಗೂ ಒಪ್ಪಿಕೊಂಡ್ರಲ್ಲಪ್ಪ ಇವರು ಆರ್ ಎಸ್ ಎಸ್ ಅವರಾಗಿರ್ಬೋದು ಅಥವಾ ಮೋದಿಯವರಾಗಿರ್ಬೋದು ಆರ್ ಎಸ್ ಎಸ್ ಯಾಕೆ ಮಾತು ಹೇಳ್ತಾ ಇದ್ವಿ ಅಂದರೆ ಆರ್ ಎಸ್ ಎಸ್ ಮೂಲದ ಪ್ರಚಾರಕರು ನಮ್ಮ ಮೋದಿಯವರು. ಈ ಮೋದಿಯವರು ಆರ್ ಎಸ್ ಎಸ್ ಒಪ್ಪಿಗೆಯಲ್ಲಿ ಮಾತು ಮಾತಾಡಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಆರ್ ಎಸ್ ಎಸ್ ಇತ್ತೀಚಿನ ದಿನದಲ್ಲೇ ಇದನ್ನು ಒಗ್ಗಿಕೊಳ್ತಾ ಇದೆ. ಹೌದಪ್ಪ ಇದು ವಾಸ್ತವ ಸತ್ಯ, ನಾವು ಇದನ್ನು ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಉದ್ಯೋಗ ಸೃಷ್ಟಿ ಕೊಡೋಕ್ಕೂ ನಮಗೆ ಸಾಧ್ಯ ಇಲ್ಲ, ಇದನ್ನು ಮುಚ್ಚಿಡೋಕ್ಕೂ ಸಾಧ್ಯ ಇಲ್ಲ. ಮತ್ತು ಅವ್ರು ರಿಸರ್ವೇಷನ್ ಕೊಡೂ, ಅದರ ರಿಸರ್ವೇಷನ್ ಕೊಟ್ಟರೆ ಅಲ್ಲಿ ಉದ್ಯೋಗ ಬೇಕಲ್ಲರಿ, ಉದ್ಯೋಗ ಬೇಕಲ್ಲ, ಗೌರ್ಮೆಂಟ್ನಲ್ಲಿ ನೌಕರಿಗಳು ಬೇಕಲ್ಲ ಖಾಲಿ, ಅದರ ಬಗ್ಗೆ ಮಾತಾಡೋದಿಲ್ಲ. ನಾವು ಕೊಟ್ಟಿವಪ್ಪ ನೂರಕ್ಕೂ ಮೀಸಲಾತಿ ತೊಗೊಳ್ರಿ, ಅಲ್ಲಿ ನೀವು ಇದ್ದರೆ ಸರ್ಕಾರದಿದ್ದರೆ ಮಾತ್ರ ನೀವು ಗೌರ್ಮೆಂಟ್ ಇದ್ದಂಥದ್ದು ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಿದ್ರೆ ಇರ್ತಾವೆ. ಇಲ್ಲ ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿಗಳಿಲ್ಲ ಏನಪ್ಪ ಅದರಲ್ಲೂ ಮುಖ್ಯವಾಗಿ ಈ ಒಂದು ಸಣ್ಣ ಕೈಗಾರಿಕೆ ಆಗಿರ್ಬೋದು, ಮಧ್ಯಮ ಆಗಿರ್ಬೋದು, ಎಮ್ ಎಸ್ ಎಮ್ ಆಗಿರ್ಬೋದು, ಮತ್ತದಾಗಿರ್ಬೋದು, ಯಾವ ಉದ್ಯೋಗ ಇರಲಿಲ್ಲ. ಬೃಹತ್ ಉದ್ಯೋಗಗಳು ಅವೆಲ್ಲ ಈಗಾಗಲೇ ಕಾರ್ಪೊರೇಟ್ ಕೈಗಿದ್ದಾವೆ. ಕಾರ್ಪೊರೇಟ್ಗಳು ತಮಗೆ ಎಷ್ಟು ಬೇಕಾದ್ರೆ ಕೆಲಸ ಮಾಡಿಸೋದು ಊಟ ಅದು ಬಂದ್ ಮಾಡಿಬಿಡ್ತಾರೆ. ಹೀಗಾಗಿ ನಿರಂತರವಾದ ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಇವ್ರಗಳಿಂದ ಸಾಧ್ಯ ಇಲ್ಲ ಅನ್ನೋದು ಈಗ ಕನ್ಫರ್ಮ್ ಆಗಿದೆ. ಮತ್ತು ಅನೇಕ ಯೋಜನೆಗಳನ್ನ ಮಾತಾಡಿದ್ರು ಯಾವುದು ಇಫೆಕ್ಟ್ ಆಗ್ತಾ ಇಲ್ಲ. ಈಗ ದಿನಕ್ಕೆ ದಿನಕ್ಕೆ ರಾಹುಲ್ ಗಾಂಧಿ ಅವರು ಇನ್ನಷ್ಟು ಬೆಳೀತಾ ಇದ್ದಾರೆ, ಅವ್ರನ್ನ ಟೀಕಾ ಮಾಡೋ ಪ್ರಯತ್ನ ಇವರು ಟೀಕೆಯನ್ನು ಮಾಡಿದರು. ಅವರು ನೆಹರು ಅವ್ರ ಬಗ್ಗೆ ಮಾತಾಡಿದರು, ಅದರ ಇಂದಿರಾಜ್ ಅವ್ರ ಬಗ್ಗೆ ಮಾತಾಡಿದರು, ಮತ್ತು ರಾಜೀವ್ ಗಾಂಧಿ ಅವ್ರ ಬಗ್ಗೆ ಮಾತಾಡಿದರು. ಇವ್ರು ತಪ್ಪು ಮಾಡಿದರು, ನಾವು ಮೊದಲ ಮಿಶ್ರ ತಂದಿದ್ವಿ ನಮ್ಮಿಂದ ಆಗ್ತದೆ ಅನ್ನೋಂಥ ಮಾತನ್ನು ಇವತ್ತು ನಮ್ಮ ಮೋದಿ ಅವ್ರು ಮಾತಾಡ್ತಾ ಇದ್ದಾರೆ. ಆದರೆ ಇದರ ಅರ್ಥ ಏನಪ್ಪ ಅಂದ್ರೆ ಒಟ್ಟಾರೆಯಾಗಿ ಮೋದಿಯವ್ರ ಎಲ್ಲ ಪ್ಲಾನ್ಗಳು ಟಪ್ಸ್ ಆಗಿದಾವ, ಇನ್ಯಾವ ಇಲ್ಲ, ಇನ್ನೇನಾದರೂ ಇದು ಕಂಡಿಬೇಕಾಗ್ತದ್ರೆ ಉಳಿದು ಹಾದಿ ಬಂದ ಈ ಎಲ್ಲ ಈ ದೇಶದ ದೊಡ್ಡ ಬೃಹತ್ ಒಂದು ಏನಪ್ಪ ಅಂತ ಮತದಾರಿದ್ದಾರೆ 70-80% ಇವರನ್ನು ಒಲಿಸಬೇಕು ಅಂದರೆ ಅವ್ರಿಗೆ ಬೇಕಂತ ನಾವು ಮಾತುಗಳನ್ನ ಮಾತಾಡೋದು ಅದರಲ್ಲಿ ನಮಗೆ ಮೀಸಲಾತಿ ಬಗ್ಗೆ. ಮತ್ತು ಈಗಾಗಲೇ ಖಾಸಗಿಗಳಿಗೆಲ್ಲ ಒಪ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಪ್ರಾಯದವ್ರು ಕೊಡ್ತಾ ಇದ್ದಾರೆ. ಒಂದು ವೇಳೆ ಇವ್ರು ಮೀಸಲಾತಿ 100 ಕೊಟ್ಟರು ಸಹಿತ ಅಲ್ಲಿ ಉದ್ಯೋಗಗಳು ಬೇಕಲ್ಲ, ಉದ್ಯೋಗ ಇಲ್ಲ, ಪ್ರಾಯದವ್ರಾಗಿದ್ದು ಇವ್ರು ಕಾನೂನು ಮಾಡಿ ಅವ್ರು ಹೇರಕ್ಕೆ ಸಾಧ್ಯ ಇಲ್ಲ. ನೀವು ನೋಡಪ್ಪ ಎಷ್ಟು ಮಂದಿ ತೊಗೊಳ್ಳೇಬೇಕು, ಇಷ್ಟು ಪರ್ಸೆಂಟೇಜ್ ನಿಮ್ಮಲ್ಲಿ ಹಾಕಬೇಕಂತ ಅನ್ನೋ ಶಕ್ತಿ ಇವ್ರಿಗೆ ಉಳಿದಿಲ್ಲ ಬಿ ಜೆ ಪಿಗರಿಗೆ ಅಥವಾ ಈ ನಮ್ಮ ಮೋದಿಯವ್ರಿಗೆ. ಯಾಕಂದರೆ ಅವರು ಸಾಕಷ್ಟು ಪಾರ್ಟಿ ಪಂಡ್ ತೊಗೊಂಡಿದ್ದಾರಲ್ಲ ಇಲ್ಲಿವರೆಗೆ. ಹೌದು ಅವ್ರಿಗೆ ಏನೋ ಬಿಟ್ಟಿದ್ದಾರೆ ಮಾಡಿದ್ದಾರೆ, ಎಲೆಕ್ಟ್ರಿಕ್ ಫಂಡದ ಅನುಕೂಲ ಮಾಡಿದ್ದಾರೆ ಎಲ್ಲ ಕರೆ, ಆದರೆ ಉದ್ಯೋಗ ಸೃಷ್ಟಿ ಜನ ಇವ್ರು ನಂಬುದು ಹೆಂಗೆ? ಜನನ ಇವತ್ತು ಎಚ್ಚರಾಗಿದ್ದಾರೆ ಈ ಒಂದು ಬಣ್ಣದ ಮಾತಿಗೆ, ಮನ್ ಕಿ ಬಾತ್ ಅನ್ನುವಂಥ ಮಾತುಗಳಿಗೆ ಮರಳಾಗುವ ಸಾಧ್ಯತೆ ಕಡಿಮೆ ಆಗ್ತದೆ ದಿನಕ್ಕೆ ದಿನಕ್ಕೆ. ಯಾಕಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಬಾ ಸ್ಟ್ರಾಂಗ್ ಆಗಿದೆ, ಜೊತೆಗೆ ನಿಧಾನಕ್ಕೆ ಜನರಿಗೂ ಅರ್ಥ ಆಗಲಿಕ್ಕೆ. ಇಲ್ಲಪ್ಪ ಇವರಿಂದ ಏನೂ ಆಗುವುದಿಲ್ಲ, ಸಾಧನೆಗಳು ಬರೀ ಮಾತಾಡ್ತಾರೆ ಮಾತಾಡಿ ಇಲೆಕ್ಷನ್ ಹಾಕ್ಕೊಂಡು ಮತ್ತೆ ಮರೆತು ಬಿಡ್ತಾರೆ. ಕರ್ನಾಟಕ ಬಗ್ಗೆ ಎಷ್ಟು ಮಾತಾಡಿದ್ರು ಕರ್ನಾಟಕದ ಇಲೆಕ್ಷನ್ ಸಂದರ್ಭದಲ್ಲಿ? ಈಗ ಯಾವುದಾದ್ರು ಒಂದಾದರೂ ಈಗ ಸೋತು ಮರೆತು ಈಗ ಬಂದಿದ್ದು ನಮ್ಮ ಮೋದಿಯವರು ಕರ್ನಾಟಕಕ್ಕೆ ಸಹಾಯ ಮಾಡಿದ್ದು, ಕರ್ನಾಟಕಕ್ಕೆ ಬೇಡ ಬೇಡಿಕೆ ನಮ್ಮ ಸರ್ಕಾರ ನಮ್ಗೆ 60-40 ಅಂತ ಆಮದ್ ಬೇರೆ ನಮ್ಮ ಒಂದು ಏನು ಹೇಳ್ತದಪ್ಪ ಅಂತಂದರೆ ಜಿ ಎಸ್ ಟಿ ಒಳಗೆ ನಮಗೆ 60 ಕೊಡ್ರಿ ಅಂತ ಇದ್ದಾರೆ. ಇರಲಿ ಅದು ಬೇಕಾಗಿರೋ ಕಡೆ 50-50 ಬರಬೇಕು, ಹೋಗಲಿ 40-60 ರೈತಲ್ಲ ಅದಕ್ಕೆ ಕೂಡ ಹೋಗ್ಬೇಕು. ಮಾತಾಡಿದ್ರೆ ಅದು ಮಾಡ್ತೀವಿ, ಹಾಗೆ ಮಾಡ್ತೀವಿ, ಡಬಲ್ ಇಂಜಿನ್ ಸರ್ಕಾರ ಇತ್ತು ಏನೆಲ್ಲ ಮಾಡ್ತೀವಿ ಅಂತ ಹೇಳಿದರು. ಕಡಿಕ ಇವತ್ತು ಏನಾಗಿಬಿಟ್ಟಿದ್ದಪ್ಪ ಅಂದರೆ ಗ್ಯಾರಂಟಿ ಜನ ಅನಿವಾರ್ಯವಾಗಿ ಶರಣ ಅನ್ಬೇಕಾಯ್ತು. ಇವತ್ತು ಮೋದಿಯವ್ರ ಮಾತಿಗಿಂತ ಹೆಚ್ಚಿಗೆ ಗ್ಯಾರಂಟಿ ಮತ್ತು ಮೀಸಲಾತಿ ಜನ ಶರಣನು ಎಲ್ಲ ಸಾಧ್ಯತೆಗಳು ಬಂದಿದ್ದರಿಂದಾಗ ಇವತ್ತು ಮೀಸಲಾತಿ ಜೊತೆಗೆ ಗ್ಯಾರಂಟಿ ಸಹಿತ ನಿಧಾನಕ್ಕೆ ಮರಳ್ತಾ ಇದ್ದಾರೆ ನಮ್ಮ ಮೋದಿಯವರು. ಅದಕ್ಕೆ ಉದಾಹರಣೆ ಮಹಾರಾಷ್ಟ್ರದಲ್ಲಿ ಇವತ್ತು ಸಿಂಧೆ ಅವರು 1,500 ಅಥವಾ 1,500 ರೂಪಾಯಿಗಳನ್ನು ಪ್ರತಿ ಹೆಣ್ಣುಮಕ್ಕಳ ಖಾತೆಗೆ ಹಾಕ್ತಿರೋಂಥ ಮಾತು ಹೇಳಿದ್ದಕ್ಕಾಗಿ ಇವತ್ತೆಲ್ಲ ಕಡೆ ಈ ಮಹಾರಾಷ್ಟ್ರದಲ್ಲೇ ಸಿಂಧೆ ಪರವಾದಂಥ ಹೆಣ್ಮಕ್ಳು ಹೆಚ್ಚಾಗ್ತಾ ಇದ್ದಾರೆ ನಾವು ನೋಡ್ತಾ ಇದ್ವಿ. ಇಚ್ಛಿಸಿ ಅಂದ್ರೆ ಅನಿವಾರ್ಯವಾಗಿ ಅವರು ಮೀಸಲಾತಿ ಮತ್ತು ಗ್ಯಾರಂಟಿಗೆ ಬರ್ತಾ ಇದ್ದಾರೆ. ಆದರೆ ಇವತ್ತನ್ನು ಮಾಡ್ತಾರೆ ಭವಿಷ್ಯದಲ್ಲೇ. ಯಾಕೆಂದರೆ ಇವ್ರಿಗೆ ಪಾಲಿಸಿ ಈಗಾಗಲೇ 100 ದಿನ ಆಗಿಲ್ಲ, ಅಷ್ಟರೊಳಗೆ
2 ಲಕ್ಷ ಕೋಟಿ ರೂಪಾಯಿಗಳನ್ನ ಡೆವಲಪ್ಮೆಂಟ್ ಹೆಸರನ್ನ ಈ ಕಾರ್ಪೊರೇಟ್ಗಳಿಗೆ ಹಂಚಿದ್ದಾರೆ, ಈಗ ಕೊಟ್ಟಿದ್ದಾರೆ ಅಂತ ಆರೋಪಗಳಿದೆ ವಿರೋಧ ಪಕ್ಷದ್ದು. ಜೊತೆಗೆ ಆ ರಾಜಕೀಯ ತಂದಿರು ಅಂದಾಗ ಇವರು ಯಾವ ಹಣವನ್ನು ಶಿಕ್ಷಣಕ್ಕೆ ಔಷಧಕ್ಕೆ ಹಂಚಬೇಕಾಗಿತ್ತು, ಮೂಲಭೂತ ಅನಿವಾರ್ಯತೆಗಳಿದ್ವು ಅವ, ಅದ್ರ ಜೊತೆಗೆ ಬ್ರೈನ್ ಡೆವಲಪ್ ಆಗುವಂಗೆ ಶಿಕ್ಷಣ ಡೆವಲಪ್ ಆಗುವಂಗೆ ಮಾಡಬೇಕಾಗಿತ್ತು, ಅದನ್ನು ಮಾಡಲಾರ್ದು ಮತ್ತೆ ಹಳಿ ರಾಗನ ಆಡ್ತಾ ಇದ್ದಾರೆ. ಆದರೆ ಮಾತಾಡೋದು ಮಾತ್ರ ಬೇರೆ ಮಾತಾಡ್ತಿದ್ದಾರೆ. ಆಣಿಗೆ ತಿನ್ನೋದು ಒಂದು ಹೇಳಿದ್ರೆ ಮುಂದೆ ಕಾಣೋದು ಒಂದು ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗೆ ಇವತ್ತು ತೋರಿಸ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಮೋದಿಯವರು ಅನಿವಾರ್ಯವಾಗಿ ಇವತ್ತು ಸೋತಂದ್ರೆ ಅನ್ಬೋದು, ಬೇಡ ಇನ್ನು ಯಾವುದು ಹಾದಿ ಉಳಿದಿಲ್ಲ ಅನ್ಬೋದು, ಅಧಿಕಾರದಲ್ಲಿ ಮುಂದುವರಿಬೇಕಾಗಿದ್ರೆ ನಾವು ಮೀಸಲಾತಿ ಅದ್ರ ಜೊತೆಗೆ ಗ್ಯಾರಂಟಿಗಳು ಹಿಡ್ಕೊಂಡು ಹೋದ್ರೆ ಮಾತ್ರ ಸಾಧ್ಯತೆ ಅಂತೇಳಿ ಜನರು ನಂಬಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇದನ್ನು ಚುನಾವಣೆ ಆದ್ಮೇಲೆ ಮಾಡ್ತಾರೆ, ಯಾಕಂದರೆ ಈಗ ಹರಿಯಾಣದಲ್ಲೇ ಅದ ಚುನಾವಣೆ, ಅದನಂತರ ಕಾಶ್ಮೀರದಲ್ಲೇ ಅದ, ಜಮ್ಮು ಕಾಶ್ಮೀರ, ಅದನಂತರ ಮಹಾರಾಷ್ಟ್ರದಲ್ಲಿ ಬರೋದದ, ಈಗ ಜಾರ್ಖಂಡದಲ್ಲಿ ಬರೋದದ, ಈಗ ಎಲ್ಲ ಕಡೆ ಚುನಾವಣೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಂಥ ಮಾತುಗಳನ್ನ ಆಡ್ತಾ ಇದ್ದಾರೆ ಮೋದಿಯವರು. ಇದು ಅವರಿಗೆ ಗೆಲುವನ್ನು ತಂದು ಕೊಟ್ಟಿದ್ದ, ಜನ ಮತ್ತೊಮ್ಮೆ ಮೂರ್ಖರಾದಾರೋ ಅಥವಾ ಬುದ್ಧಿವಂತರಾದಾರೋ ಎರಡರ ಬಗ್ಗೆ ಏನು ಹೇಳಿಕ್ಕೆ ಸಾಧ್ಯ ಇಲ್ಲ. ಬಟ್ ಮೋದಿಯವರು ಮಾತ್ರ ತಮ್ಮ ಒಂದು ಗೆಲುವಿನ ಸಿದ್ಧಾಂತವನ್ನು ಚೇಂಜ್ ಮಾಡಿಕೊಂಡಿದ್ದಾರೆ. ಈಗ ಅಪ್ಪಟ ಏನಪ್ಪ ಅಂದ್ರೆ ರಿಸರ್ವೇಷನ್ ಪರ ಇದ್ದಾರೆ, ಜೊತೆಗೆ ಗ್ಯಾರಂಟಿ ಸಹ ನಿಧಾನಕ್ಕೆ ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ ನೋಡಿ ಇದನ್ನು. ಆದರೆ ಇದೊಂದು ರೀತಿಯಿಂದ ರಾಹುಲ್ರು ಈ ಪ್ರಯಾಣ ಮಾಡಿ ಈ ಇಡೀ ಆರ್ ಎಸ್ ಎಸ್ ಸಿದ್ಧಾಂತವನ್ನು ಅಲ್ಲಾಡೋಂಗೆ ಮಾಡಿದ್ದು ಮಾತ್ರ ಸಾಮಾನ್ಯವಾದ ವಿಷಯ ಅಲ್ಲ ಅನ್ನೋದು ಮಾತ್ರ ಅಷ್ಟು ಸತ್ಯ. ಏನೂ ಇರಲಿ, ಮೋದಿಯವರು ಮಾತ್ರ ಹೊಸ ಒಂದು ರಾಗ ಹಾಡ್ತಾ ಇದ್ದಾರೆ. ಆ ರಾಗ ಎಷ್ಟು ದೂರದನ್ನು ಹೋಗ್ಬೋದು, ಎಷ್ಟು ಜನ ಅದಕ್ಕೆ ಮರಳಾಗ್ಬೋದು, ಏನು ಎಂತು ನೋಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ. ಇದು ಇವತ್ತಿನ ಒಂದು ಹೊಸ ಡೆವಲಪ್ಮೆಂಟು. ಇದು ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ನೀವು ಸಬ್ಸ್ಕ್ರೈಬ್ ಆಗೋದು ಹೋಗ್ಬೇಡ್ರಿ. ಹೇ ಸೀತಾರಾಮ್ ಇದು ಸತ್ಯದ ಕೈಗಂಡಿ ಒಂದನೇ ಹೇಳೋ.